So good morning to all. So we'll start with the topic, next topic. Okay, you all are able to see the screen. Screen kanagathide PPT. Yes, PPT display agathide. Please reply. Okay. Okay, so fine then. So in the previous class, in the stress class, we have seen with what are the possible solutions. Okay, our challenges in nodidvala, our challenges in possible solutions adavanta nodidvi. Okay, day before yesterday we have seen some challenges. Okay, challenges that are that we are facing to store the unstructured data. Unstructured data na store madbekada genin challenges iddu. So that is storage spaces, scalability, retrieve information, security, update and delete, indexing and searching. So ivella en challenges iduna avuna overcome madaka enen techniques idava adana nodidvi. That is solution to store challenges of the unstructured data. Unstructured data na challenges enidu adana solution inne nodidvi. That is changing format. Okay, developing new hardware format na change madbekandre unstructured data iddidna one simple aagi one format ge change madbekanta okay andre one basic formats hakbekanta nodidvi. Okay, so after that we have seen developing new hardware. Ig iddidda hardware na extension maadi one hossa hardware ara madbeku illa antandre one stand alone hardware na ready maadri anta helthana. Okay, so next we have seen is storing in RDBMS. Okay, so RDBMS andre nim relational database olag store madbekagittandre with extra yavdu binary large object, that is blobs. Okay, blobs anthade adolag navu use madbeku anta helthana. Okay, that is large objects na store madaka use martide adanna. Okay, so adu use madbeku anta helthana. Okay, next we have seen storing in XML format. Okay, nimna unstructured data na structure madaka on XML format olaga hakri anta adanna. Okay, so after that we have seen content addressable storage. Okay, andre neve en format madittiri adakke banda file name, unique file name kodri anta helthana. So unique file name kodri antandre en aagutade adanna navu easily access madabodu athwa easily retrieve madabodu anta helthana. Okay, so these are the things that are solutions for the challenges we have faced in the unstructured data. Unstructured data na store madbekadaga en challenges anna nodidvala other the solutions anta nodidvi. Okay, so yesterday we have seen these many things. Okay, so next hange avaru bande question kelidru namage en antandre ig navu istella madodinta. Okay, so navella is madodinta namage ond exact storage atha exact management madabodu anta tan. So these challenges in the solutions new find out madidre. Okay, so solution find out madidinda namge exactly information siktada en anta kelagatan. Okay, yesterday some people said you are said yes. Okay, because said not exactly anta helidla. Okay, so I said to think over it. So anybody think now anybody able to see sorry say no yak anta helboda? Can anybody explain? You all are yes and thirdly, but the textbook is saying that no and third. Exact information. All of our drone unstructured data will agar exact information na tago kagangilan thala gatan. Okay. So can anybody say or justify your answer? We ne achne matpon itkoriyan thadi the last class mugus beka dar. Yes, Kuldeep. Hello, idhar unmute matpon hear bodo. No problem. Option 18 na den. Kuldeep, can you say? Kuldeep, Shanta, Bhavi, Vinuta, Megha, anybody? You register me then till I. Yar adru helboda. Answer justify madri appa.
ನಾನು ಕೇಳ್ತೀನಿ ಅಂದ್ರೆ ನೀವು ಹಾಗೆ ಹೇಳಂದ್ರೆ ಹೇಳಂಗಿಲ್ಲ. ಎಸ್ ಭಾವಿ, ಭಾವಿ ಕ್ಯಾನ್ ಯು ಆನ್ಸರ್ ದಿಸ್? ಕ್ಯಾನ್ ಯು ಜಸ್ಟಿಫೈ ದಿಸ್ ವೈ ಇಷ್ಟೆಲ್ಲ ಸ್ಟೋರೇಜ್ ಮಾಡಿದ್ರು ನಮ್ಗೆ ಯಾಕೆ ಕರೆಕ್ಟ್ ಆನ್ಸರ್ ಸಿಗಂಗಿಲ್ಲ ಅಂತ, ಎಕ್ಸಾಕ್ಟ್ ಇನ್ಫಾರ್ಮೇಶನ್ ಸಿಗಂಗಿಲ್ಲ ಅಂತ? ಎಸ್ ಭಾವಿ, ಯು ಕ್ಯಾನ್ ಅನ್ಮ್ಯೂಟ್ ಅಂಡ್ ಕ್ಯಾನ್ ಎಕ್ಸ್ಪ್ಲೇನ್? Bhavi, I am waiting. No. Jainappa? Retrieving data is not easy. Okay, Bhavi is saying that retrieving data is not easy. From unstructured data, okay. Jainappa, can you explain why the answer is no? ಕುಲ್ದೀಪ್, ಅನ್ಸ್ಟ್ರಕ್ಚರ್ ಡಾಟಾ ಅದ ನನಗೆ ಗೊತ್ತದ. ಅನ್ಸ್ಟ್ರಕ್ಚರ್ ಡಾಟಾ ಇದ್ದದ್ದನ್ನ ನೀವು ಫೇಸ್ ಚಾಲೆಂಜಸ್ ನ ಸೊಲ್ಯೂಷನ್ ಫೈಂಡ್ ಔಟ್ ಮಾಡಿದ್ರಿ. ಓಕೆ, ಐ ಜಸ್ಟ್ ವಾಂಟ್, ಇಷ್ಟೆಲ್ಲ ಮಾಡಿದ್ರು ಕುಲ್ದೀಪ್ ಪ್ಲೀಸ್ ಲಿಸನ್ ಮೈ ಕ್ವಶನ್ ಇಯರ್, ಸೊಲ್ಯೂಷನ್ ನ ನೀವು ಫೈಂಡ್ ಔಟ್ ಮಾಡಿದ್ರಿ. ಓಕೆ, ಸೊಲ್ಯೂಷನ್ ಫೈಂಡ್ ಔಟ್ ಮಾಡಿದ್ಮೇಲೆ, ಅಷ್ಟೆಲ್ಲ ಸೊಲ್ಯೂಷನ್ ಫೈಂಡ್ ಔಟ್ ಮಾಡಿದ್ಮೇಲೆ ಅವ ಹೇಳ್ತಾನೆ ಇನ್ನ ನಾವು ಎಕ್ಸಾಕ್ಟ್ ಇನ್ಫಾರ್ಮೇಶನ್ ನ ತಗೋಕ್ ಬರಂಗಿಲ್ಲ ಅಂತ ಹೇಳಿ, ಅದನ್ನ ಜಸ್ಟಿಫೈ ಮಾಡ್ರಿ. Abdul is saying that data is not arranged properly. Okay, Kuldeep plus statistics. Okay, anybody else? Genappa, Megamat, you are here? Structure is also not clear. Ega adalen bandala bandala. Yes, Megamat, Shanta. Soumya, unstructured data. No, I know that it's unstructured data. The reason unstructured data idra reason bekalagutte mega. Okay, you know, yaru yochane madila, you think about that. Next we'll go for the next topic called as how to extract not particular format sequence. If structured data, then will enough, then it will enough data like charts and even easy to analyze. Kuldeep, I didn't understood your answer. If structured data, Kuldeep is saying that if structured data, then it will enough data ante like charts and even easy to analyze ante. I don't know what he is saying. Okay, you have taken it for structured data. Okay, but I am asking for the unstructured data, Kuldeep. Okay, once again, think, all of you, think. Till that, I will go for the next topic called as how to extract information from stored unstructured data. Okay, ninne helida ama. Okay, en anthe hele neevu adanna correct aagi yochane madilla. ಯೆಸ್ಟರ್ಡೇ ನಾವು ಇಷ್ಟೆಲ್ಲ ಮಾಡಿದ್ರು ನಮಗೆ ಕರೆಕ್ಟ್ ಆಗಿ ಇನ್ಫಾರ್ಮೇಶನ್ ರಿಟ್ರೈವ್ ಮಾಡಕ್ ಬರಾಕತ್ತಿಲ್ಲ ಅಂತ. ಓಕೆ, ಸೊ ಯು ಹ್ಯಾವ್ ಟೇಕನ್ ದ ಎಕ್ಸಾಂಪಲ್ ಫಾರ್ ಡಾಕ್ಟರ್ ಮಾರ್ಕ್. ಓಕೆ, ಸೊ ಡಾಕ್ಟರ್ ಮಾರ್ಕ್ ಇಂದ ಎಕ್ಸಾಂಪಲ್ ತಗೊಂಡ, ಓಕೆ, ಅವ್ನ ಮೆಡಿಕಲ್ ಟ್ರೀಟ್ಮೆಂಟ್ಗೆ, ಓಕೆ, ಅವ ಮೆಡಿಕಲ್ ಟ್ರೀಟ್ಮೆಂಟ್ ಮಾಡ್ಬೇಕಾದಾಗ ಈಗ ಡಾಕ್ಟರ್ ಸ್ಟೆಲಿನ್ ನಿಂತ ಕರೆಕ್ಟ್ ಆಗಿ ಇನ್ಫಾರ್ಮೇಶನ್ ಅವನಿಗೆ ಸಿಗ್ತದೆ ಅಂತ ಕೇಳಾಕತ್ತಾರೆ. ಓಕೆ, ಬಟ್ ದೇ ಆರ್ ಸೇಯಿಂಗ್ ದಟ್ ನೋ, ಇಷ್ಟೆಲ್ಲ ಮಾಡಿದ್ರು ಅವನಿಗೆ ಇನ್ನ ಕರೆಕ್ಟ್ ಆಗಿ ಡಾಟಾ ಬೇಸ್ ಸಿಗಂಗಿಲ್ಲ ಅಂತ ಹೇಳಕತ್ತಾನೆ. ಎದಕ್ಕಂತಂದ್ರೆ ಮ್ಯಾನೇಜ್ಮೆಂಟ್ ಮತ್ತೆ ಸ್ಟೋರೇಜ್ ಆಫ್ ಅನ್ಸ್ಟ್ರಕ್ಚರ್ ಡಾಟಾ ಇಸ್ ನಾಟ್ ಎನಫ್ ಅಂತ ಹೇಳ್ತಾನೆ. ಸೊ ರಿಟ್ರೈವ್ ಮಾಡಕ್ಕ, ಮ್ಯಾನೇಜ್ ಮಾಡಕ್ಕ, ರಿಟ್ರೈವ್ ಮಾಡಕ್ಕ, ಓಕೆ, ಆಮೇಲೆ ಎಕ್ಸ್ಟ್ರಾಕ್ಟ್ ಇನ್ಫಾರ್ಮೇಶನ್ ಎಕ್ಸ್ಟ್ರಾಕ್ಟ್ ಮಾಡಕ್ಕ, ಆಕ್ಸೆಸ್ ಮಾಡಕ್ಕ ಇನ್ನಾನು ನಮ್ಗೆ ಟಫೆಸ್ಟ್ ಜಾಬ್ ಅಂತ ಹೇಳ್ಬೋದು. ಓಕೆ, ಅನ್ಸ್ಟ್ರಕ್ಚರ್ ಡಾಟಾ ಒಳಗೆ. ಓಕೆ, ಸೊ ಅದನ್ನ ಇಲ್ಲೇ ನೆಕ್ಸ್ಟ್ ನಿಮಗೆ ಇದು ಮಾಡಕತ್ತಾನೆ, ಎಕ್ಸ್ಪ್ಲನೇಷನ್ ಕೊಡಕತ್ತಾನೆ ನೋಡ್ರಿ. ಸೊ ಈಗ ಅನ್ಸ್ಟ್ರಕ್ಚರ್ ಡಾಟಾನಾಗಿಂದ ರಿಟ್ರೈವ್ ಮಾಡಕ್ ಬರಂಗಿಲ್ಲ ಅಂತ ಹೇಳಾಕದಾನ ಪ್ರಿವಿಯಸ್ ಟಾಪಿಕ್ ನಾಗ. ಅಂದ್ರೆ ಡಾಕ್ಟರ್ ಮಾರ್ಕಿಗೆ ಹಿ ಹ್ಯಾಸ್ ಡನ್ ಸಮ್ ಸೊಲ್ಯೂಷನ್ಸ್ ಟು ದ ಚಾಲೆಂಜಸ್. ಓಕೆ, ವಾಟ್ ಆರ್ ದ ಚಾಲೆಂಜಸ್ ದೇರ್ ವಾಸ್? ಹಿ ಹ್ಯಾಸ್ ಡನ್ ಸಮ್ ಸೊಲ್ಯೂಷನ್. ಓಕೆ, ಸೊಲ್ಯೂಷನ್ ಆದ್ರೂ ಇನ್ನ ಅವನಿಗೆ ಅದು ಡಾಟಾನ ರಿಟ್ರೈವ್ ಮಾಡಕ್ ಬರಕತ್ತಿಲ್ಲ. ಓಕೆ, ಡಾಕ್ಟರ್ ಸ್ಟಾಲಿನ್ ಏನ್ ಇಮೇಲ್ ಒಳಗೆ ಕಳ್ಸಾನಲ್ಲ ಡಾಕ್ಟರ್ ಬಿನ್ನಿಗೆ, ಸೊ ಅದನ್ನ ಇನ್ನ ಅವನಿಗೆ ಎಕ್ಸ್ಟ್ರಾಕ್ಟ್ ಮಾಡಕ್ ಬರಕತ್ತಿಲ್ಲ. ಓಕೆ, ಸೊ ಅದಕ್ಕೆ ಹೆಂಗ್ ಎಕ್ಸ್ಟ್ರಾಕ್ಟ್ ಮಾಡ್ಬೇಕು ಅಂತ ಹೇಳಕತ್ತಾರ. ಸೊ ಈ ಟಾಪಿಕ್ ನಾಗ ಹೌ ಟು ಎಕ್ಸ್ಟ್ರಾಕ್ಟ್ ಇನ್ಫಾರ್ಮೇಶನ್
from the stored and thadagatan stored and structured data. Please concentrate on this word. Okay, ik stored antandre ni already adu en solution find out madiralla aa solution valla stored adavi aa stored data naginda nanu heng information na extract martivi heng information na retrieve martivi ant helakatan. Okay, so you have to concentrate this topic because illi bhaala confusion aagtide illa unstructured data stored irlardunu ada aa stored irlard data na ik stored mar ittirnu. Okay, ಅವೇನ ಚೇಂಜಿಂಗ್ ಫಾರ್ಮೆಟ್ ಮಾಡಿ ಆ ಡಿಬಿಎಂಎಸ್ ನಾಗ ಬ್ಲಾಕ್ಸ್ ಯೂಸ್ ಮಾಡಿ. ಓಕೆ, ಆಮೇಲೆ ಎಕ್ಸ್ಎಂಎಲ್ ಯೂಸ್ ಮಾಡಿ. ಸೊ ಇದೆಲ್ಲ ನೀವು ಆಲ್ರೆಡಿ ಯೂಸ್ ಮಾಡಿ ಸ್ಟೋರ್ ಮಾಡಿ ಇಟ್ಟಿರಿ. ಆ ಸ್ಟೋರ್ ಮಾಡಿ ಇಟ್ಟಿದ್ದನ್ನ ಈಗ ಹೆಂಗೆ ಎಕ್ಸ್ಟ್ರಾಕ್ಟ್ ಮಾಡ್ತೀರಿ ಅನ್ನೋದು ನಾನು ಹೇಳ್ಕೊಡಕತ್ತೇನೆ. ಸೊ ಕ್ಲಿಯರ್ ದಿಸ್ ಟಾಪಿಕ್ ಟೈಟಲ್ ಪ್ಲೀಸ್ ರಿಪ್ಲೈ ಎವ್ರಿ ಒನ್ ಕ್ಲಿಯರ್ ದಿಸ್ ಟಾಪಿಕ್ ಟೈಟಲ್ ಓಕೆ ಕನ್ಫ್ಯೂಷನ್ ಆಗ್ತದೆ ನೀವು ಸ್ಟೋರ್ಡ್ ಇದ್ದಿದ್ದು ಬೇರೆ ಸ್ಟೋರ್ ಇರ್ಲಾರ್ದು ಬೇರೆ. ಈಗ ನಾ ಸ್ಟೋರ್ಡ್ ಇದ್ದಿದ್ರೊಳಗಿಂದ ಎಕ್ಸ್ಟ್ರಾಕ್ಟ್ ಹೆಂಗ್ ಮಾಡ್ತೀರ ಅಂತ ಹೇಳಾಕತ್ತೀನಿ ನಾ. ಓಕೆ ಓಕೆ, ಸೊ ಐ ವಿಲ್ ಸ್ಟಾರ್ಟ್ ಹಿಯರ್. ಲೆಟ್ ಅಸ್ ಅಗೇನ್ ಸ್ಟಾರ್ಟ್ ಆಫ್ ಬೈ ಲುಕಿಂಗ್ ದ ಸಮ್ ಆಫ್ ದ ಚಾಲೆಂಜಸ್ ಫೇಸ್ಡ್ ಬೈ ಎಕ್ಸ್ಟ್ರಾಕ್ಟಿಂಗ್ ಇನ್ಫಾರ್ಮೇಶನ್ ಫ್ರಮ್ ದ ಅನ್ಸ್ಟ್ರಕ್ಚರ್ಡ್ ಡಾಟಾ ಅಂತ ಹೇಳ್ತಾನ. ಸೊ ಮತ್ತೇನ್ ಹೇಳಾಕತ್ತಾನ, ಈಗ ನಾವೇನ್ ಅನ್ಸ್ಟ್ರಕ್ಚರ್ ಡಾಟಾ ಒಳಗ ಏನ್ ಚಾಲೆಂಜಸ್ ಫೇಸ್ ಮಾಡಿದ್ವಿ, ಇನ್ಫಾರ್ಮೇಶನ್ ಎಕ್ಸ್ಟ್ರಾಕ್ಟ್ ಮಾಡಕ್ಕೆ ಏನ್ ಚಾಲೆಂಜಸ್ ಫೇಸ್ ಮಾಡಿದ್ವಿ ಅದನ್ನ ನೋಡೋಣ ಅಂತ ಹೇಳ್ತಾನ. ಓಕೆ, these challenges are displayed in figure below. So figure olaga helagatanu. So in nodri challenges interpretation, okay, tags, indexing, deriving meaning, file formats, classification and taxonomy. Okay, so these are the again challenges while retrieving or extracting information from the stored data anta helthana. Andre stored data nagindha extract madakka matte namage enen challenge agagutade antandre ಇಂಟರ್ಪ್ರಿಟೇಷನ್ ಚಾಲೆಂಜ್ ಅಂದ್ರೆ ಇಂಟರ್ಪ್ರಿಟೇಷನ್ ಪ್ರಾಬ್ಲಮ್ ಆಗ್ತದೆ, ಟ್ಯಾಕ್ಸ್ ಪ್ರಾಬ್ಲಮ್ ಆಗ್ತದೆ, ಇಂಡೆಕ್ಸಿಂಗ್ ಪ್ರಾಬ್ಲಮ್ ಆಗ್ತದೆ, ಡಿರೈವಿಂಗ್ ಮೀನಿಂಗ್ ಪ್ರಾಬ್ಲಮ್ ಆಗತ್ತದೆ, ಫೈಲ್ ಫಾರ್ಮೆಟ್ಸ್ ಪ್ರಾಬ್ಲಮ್ ಆಗತ್ತೆ, ಮತ್ತೆ ಕ್ಲಾಸಿಫಿಕೇಶನ್ ಅಂಡ್ ಟ್ಯಾಕ್ಸಿನಮಿ. ದೀಸ್ ಆರ್ ದ ಪ್ರಾಬ್ಲಮ್ಸ್ ವಿ ಆರ್ ಫೇಸಿಂಗ್ ಇನ್ ಎಕ್ಸ್ಟ್ರಾಕ್ಟಿಂಗ್ ದ ಇನ್ಫಾರ್ಮೇಶನ್ ಫ್ರಮ್ ದ ಸ್ಟೋರ್ಡ್ ಅಂಡ್ ಸ್ಟ್ರಕ್ಚರ್ಡ್ ಡಾಟಾ. ಓಕೆ, ಸ್ಟೋರ್ಡ್ ಅಂಡ್ ಸ್ಟ್ರಕ್ಚರ್ಡ್ ಡಾಟಾ. ಓಕೆ, ಹಾ, ಈಗ ನೀವು ಫೈಲ್ ಫಾರ್ಮೆಟ್ ಅಂದ್ರೆ ನಾಳೆ ಚಾಲೆಂಜ್ ಸೊಲ್ಯೂಷನ್ಸ್ ಒಳಗೆ ನೀವು ನೋಡಿರಿ ಫೈಲ್ ಫಾರ್ಮೆಟ್ ಅಂತಂದ್ರೆ ಏನು, ಸಿ ಐ ಎಸ್. ಓಕೆ, ಅಡ್ರೆಸ್ ನ ಸ್ಟೋರ್ ಮಾಡಿ ಇಡಬೇಕು, ಯುನಿಕ್ ನೇಮ್ ಕೊಟ್ಟು ಫೈಲ್ ನೇಮ್ ಮಾಡ್ಕೊಡ್ಬೇಕು ಅಂತ ಇಂಥವೆಲ್ಲ ನೋಡಿದ್ರಿ. ಓಕೆ, ಸೊ ಯು ಸಿ ವಾಟ್ ಈಸ್ ಸೇಯಿಂಗ್ ಅಬೌಟ್ ದೀಸ್ ಥಿಂಗ್ಸ್. ಇಂಟರ್ಪ್ರಿಟೇಷನ್, ಓಕೆ, ಸೊ ಇಂಟರ್ಪ್ರಿಟೇಷನ್ ಅಂದ್ರೆ ಅನ್ಸ್ಟ್ರಕ್ಚರ್ಡ್ ಡಾಟಾ ಈಸ್ ನಾಟ್ ಈಸಿಲಿ ಇಂಟರ್ಪ್ರಿಟೆಡ್ ಬೈ ಕನ್ವೆನ್ಷನಲ್ ಸರ್ಚ್ ಅಲ್ಗೊರಿದಮ್ಸ್. ಓಕೆ, ಅನ್ಸ್ಟ್ರಕ್ಚರ್ಡ್ ಡಾಟಾನ ನಾವು ಯಾವುದೇ ಒಂದು ಸರ್ಚ್ ಅಲ್ಗೊರಿದಮ್ಸ್ ನಿಂತ ನಾವು ಈಸಿಲಿ ಅದನ್ನ ತಗೋಕ್ ಆಗಂಗಿಲ್ಲ ಅಂತ ಹೇಳ್ತಾನೆ. ವಾಟ್ ಎವರ್ ದ ಸರ್ಚ್ ಇಂಜಿನ್ಸ್, ಯಾವ ಅಲ್ಗೊರಿದಮ್ಸ್, ಯಾವುದೇ ಸರ್ಚ್ ಅಲ್ಗೊರಿದಮ್ಸ್ ಇರ್ಲಿ, ಅದರ್ ನಿಂತ ಅನ್ಸ್ಟ್ರಕ್ಚರ್ಡ್ ಡಾಟಾನ ನಮಗ ಇಂಟರ್ಪ್ರಿಟೆಡ್ ಇಸ್ ನಥಿಂಗ್ ಬಟ್ ತಗೋಗ್ ಎಕ್ಸಸ್ ಮಾಡೋದು. ಓಕೆ, ಸೊ ಎಕ್ಸಸ್ ಮಾಡಕ್ ಆಗಕ್ಕಿಲ್ಲ ಅಂತ ಹೇಳ್ತಾನೆ. ಸೊ ಇಟ್ಸ್ ನಾಟ್ ಅ ಈಸಿ ಟಾಸ್ಕ್ ಅಂತ ಹೇಳ್ಬೋದು. ಓಕೆ, ಸೊ ಸರ್ಚ್ ಅಲ್ಗೊರಿದಮ್ಸ್ ಯು ನೋ ಬೈನರಿ ಸರ್ಚ್ ಬಬಲ್ಸ್ ಬಹಳಷ್ಟು ಇದಾವಲ್ಲ. ಓಕೆ, ಸೊ ಆ ಸರ್ಚ್ ಅಲ್ಗೊರಿದಮ್ಸ್ ಅಂತ ನಿಮಗ ಈಸಿಲಿ ಇಂಟರ್ಪ್ರಿಟೇಟ್ ಮಾಡಕ್ಕ ಆಗಂಗಿಲ್ಲ ಅಂತ ಹೇಳ್ತಾನೆ. ಓಕೆ, ಸೊ ದ ಫಸ್ಟ್ ಥಿಂಗ್ ಈಸ್ ಅಬೌಟ್ ದ ಇಂಟರ್ಪ್ರಿಟೇಷನ್. ಸೊ ಸೆಕೆಂಡ್ ಒನ್ ಇಸ್ ಕ್ಲಾಸಿಫಿಕೇಶನ್ ಆಫ್ ಟ್ಯಾಕ್ಸಿನೋಮಿ. ಡಿಫ್ರೆಂಟ್ ನೇಮಿಂಗ್ ಕನ್ವರ್ಷನ್ಸ್ ಅಲೌಡ್ ಅಕ್ರಾಸ್ ದ ಆರ್ಗನೈಸೇಷನ್ ಮೇಕ್ ಇಟ್ ಡಿಫಿಕಲ್ಟ್ ಟು ಕ್ಲಾಸಿಫೈ ದ ಡಾಟಾ. ಓಕೆ, ಸೊ ಇಲ್ಲಿ ನೋಡ್ರಿ, ಈಗ ಅನ್ಸ್ಟ್ರಕ್ಚರ್ಡ್ ಡಾಟಾ ಒಳಗಂದ್ರೆ ಬಹಳಷ್ಟು ಡಾಟಾ ಇರ್ತದೆ. ಓಕೆ, ಸೊ ಏನ್ ಹೇಳ್ತಾನೆ, ನೇಮಿಂಗ್ ಕನ್ವೆನ್ಷನ್, ಡಿಫ್ರೆಂಟ್ ನೇಮಿಂಗ್ ಕನ್ವೆನ್ಷನ್ಸ್ ಫಾಲೋಡ್ ಅಕ್ರಾಸ್ ದ ಆರ್ಗನೈಸೇಷನ್. ಬೇರೆ ಬೇರೆ ಆರ್ಗನೈಸೇಷನ್ ಒಳಗ ಬೇರೆ ಬೇರೆ ನೇಮಿಂಗ್ ಕನ್ವರ್ಸೇಷನ್ ಮಾಡ್ತಾರೆ ಅಂತ ಹೇಳ್ತಾರೆ. ಓಕೆ, ಯಾಕಂದ್ರೆ ಇಲ್ಲಿ ಫಿಕ್ಸ್ಡ್ ಇರಂಗಿಲ್ಲ, ಇದ್ರ ಹಂಗ ಮಾಡ್ಬೇಕು ಅದ್ರ ಹಂಗ ಮಾಡ್ಬೇಕಂತ ಏನು ಫಿಕ್ಸ್ಡ್ ಇಲ್ಲ. ಸೊ ಅದಕ್ಕೇನ್ ಹೇಳ್ತಾನೆ, ಇಲ್ಲಿ ಬೇರೆ ಬೇರೆ ಆರ್ಗನೈಸೇಷನ್ ನಾಗ ಬೇರೆ ಬೇರೆ ನೇಮಿಂಗ್ ಕನ್ವರ್ಸೇಷನ್ ಮಾಡ್ತಾರೆ. ಸೊ ಅದು ಅಗೇನ್ ಕ್ಲಾಸಿಫೈ ಮಾಡಕ್ಕ ಡಿಫಿಕಲ್ಟ್ ಟಾಸ್ಕ್ ಅಂತ ಹೇಳಕತ್ತಾನ. ಓಕೆ, ಸೊ ಬೇರೆ ಬೇರೆ ಆರ್ಗನೈಸೇಷನ್ ಮಾಡೋ ಸಲಾಗ ಬೇರೆ ಬೇರೆ ಆರ್ಗನೈಸೇಷನ್ ಬೇರೆ ಬೇರೆ ನೇಮಿಂಗ್ ಕನ್ವರ್ಸೇಷನ್ ಮಾಡೋ ಸಲಾಗ ಮತ್ತ ಅದನ್ನ ಡಿಫಿಕಲ್ಟ್ ಟಾಸ್ಕ್ ಅಂತೇಳಿ ಹೇಳ್ಬೋದು. ಓಕೆ, ದಟ್ ಈಸ್ ಅಬೌಟ್ ದ ಕ್ಲಾಸಿಫಿಕೇಶನ್, ಅಂದ್ರೆ ಕ್ಲಾಸಿಫಿಕೇಶನ್ ಮಾಡಕ್ ಆಗಕತ್ತಿಲ್ಲ ಕರೆಕ್ಟ್ ಆಗಿ. ಓಕೆ, ಸೊ ನೆಕ್ಸ್ಟ್ ಈಸ್ ಸೇಯಿಂಗ್ ಅಬೌಟ್ ದ ಇಂಡೆಕ್ಸಿಂಗ್. ಓಕೆ, ಡಿಸೈನಿಂಗ್ ಅಲ್ಗೊರಿದಮ್ಸ್ ಟು ಅಂಡರ್ಸ್ಟ್ಯಾಂಡ್ ದ ಮೀನಿಂಗ್ ಆಫ್ ದ ಡಾಕ್ಯುಮೆಂಟ್ ಅಂಡ್ ದೆನ್ ಟ್ಯಾಗಿಂಗ್ ಆರ್ ಇಂಡೆಕ್ಸಿಂಗ್ ದಮ್ ಅಕಾರ್ಡಿಂಗ್ ಇಸ್ ಡಿಫಿಕಲ್ಟ್. ಓಕೆ, ಡಿಸೈನಿಂಗ್ ಅಲ್ಗೊರಿದಮ್ಸ್ ಅಂತ ನಮ್ಗೆ ಡಾಕ್ಯುಮೆಂಟ್ಸ್ ನ ಮೀನಿಂಗ್ ತಿಳ್ಕೊಕ್ ಆಗಕತ್ತಿಲ್ಲ. ಸೊ ತಿಳ್ಕೊಕ್ ಆಗಕತ್ತಿಲ್ಲ ಅಂತಂದ್ರೆ ಇಂಡೆಕ್ಸಿಂಗ್ ಮಾಡಕ್ಕ ಅಥವಾ ಟ್ಯಾಗಿಂಗ್ ಮಾಡಕ್ಕ ಮತ್ತೆ ಡಿಫಿಕಲ್ಟ್ ಅಂತ ಹೇಳ್ತಾನೆ. ಓಕೆ, ಸೊ ನೆಕ್ಸ್ಟ್ ಡಿರೈವಿಂಗ್ ಮೀನಿಂಗ್ ಅಂತಂದ್ರೆ
computer programs cannot automatically derive meaning structure from the unstructured data andre computer programs unstructured data ninda structured data na tagok agangilla anta helthanakke andre tantane tagongilla adu navu maadbeku okay manually maadbeku automatically agangilla en antandre unstructured data ninda structured data maadakka computer programming agangilla anta helthanakke that is we have to do by manually anta helthan programmer should do next file format engandre increasing numbers of file format makes it difficult to interpret the data so file format hechiga agakatta andre data na interpret andre data na access madaka again difficult task anta helidan okay next is about the tags as the data grows it is not possible to put tags manually okay so data hechiga agakatta antandre tags na hakaka agalla okay so these are the some challenges anta helbodu you already idrak sub new previous e nodiri okay so previous e nodiri adutha challenges math helakatana eno iga information stored ada already unstructured data information already stored ada as stored ninta extract madbekandre namage en challenges agagata andre one thing is interpretation interpretation antandre yavade search algorithm ninta unstructured data ne easily interpret madak agagatilla okay that is the first problem second one is classification or taxonomy okay bere bere organization aga bere bere naming conversation use madagatana so adakka classify madaka again it's a difficult task anta helthana okay so the third one is about the indexing indexing enada antandre namd algorithm means documented correct agi namak proper agi meaning tilakate understanding antandre प्रॉपर आगि डॉक्यूमेंट गोत्तागकत्तिल्ल सो हंगागद्दिंत एनागुत्तदे इंडेक्सिंग माडोदु अगेन डिफिकल्ट टास्क अंत हेळ्तान ओके सो डिराइविंग मीनिंग इज नथिंग बट एनंतर अनस्ट्रक्चर्ड डाटा ना कंप्यूटर प्रोग्राम ऑटोमेटिकली स्ट्रक्चर आगि माड्कोंगिल्ल अदन्न मैन्युअली नाव माड्बेकु ओके अंद्रे कंप्यूटर प्रोग्राम ऑटोमेटिकली माडंगिल्ल अंत हेळ्तान ओके सो नेक्स्ट फाइल फॉर्मेट्स अंद्रे नंबर ऑफ फाइल्स हेंग इंक्रीज आगुत्तदे होगुत्तदे think in mind that unstructured data na bahalashtu data anta irthav anta helbodu okay so file hang increase aagkot hogtide data hang increase aagkot hogtide nimage file format nu difficult anta helbodu okay so next tags anta andre eno as the data grows it is not possible to put tags manually so tags namage manually hakaka agangilla anta helthan so these are the possible solution to the challenges just mentioned okay अंद्रे इल्ली तने चैलेंजेस अदाव दिस आर द सम चैलेंजेस इदक्के नावु एन पॉसिबल सॉल्यूशन अदंत नेक्स्ट कोटाना बट बिफोर गोइंग टू दैट सो अंडरस्टूड अबाउट द चैलेंजेस चैलेंजेस स्टोर्ड ಒಳಗ चैलेंजेस ಎರಡು ಅದಾವ ನೋಡಿ ಇಲ್ಲಿ ನಾನ್ ಕನ್ಫ್ಯೂಷನ್ ಮಾಡಬೇಡ್ರಿ ಸೋ चैलेंजेस ತಿಳಿತ ಪ್ಲೀಸ್ ರಿಪ್ಲೈ एवरीवन ಇಫ್ ಐ ಯು ಹ್ಯಾವ್ ಎನಿ ಡೌಟ್ಸ್ ಅಂಡ್ ಯು ಕ್ಯಾನ್ ಆಸ್ಕ್ ಮೀ चैलेंजेस तिलिता अदर्स ओनली 10 पीपल्स रिप्लाई मी व्हाट अबाउट अदर्स निन्ने अरे बेदिनल्रु मत्त अदे मार्तिरलानु एनीबडी हैव एनी डाउट्स रिगार्डिंग द चैलेंजेस दीस आर द चैलेंजेस फॉर एक्सट्रैक्टिंग डाटा फ्रॉम द stored unstructured data naginda challenges enu extract madakke enen challenges anta nodidre okay if you don't have any doubts then we'll go for the solution here so next is ee challenges ge solution kotana okay figure olag mention madan nodri enen solution adav antade tags text mining application platforms classification or taxonomy naming convention or standard so these are the possible solutions for extracting information from the stored unstructured data stored na vatti kodagutini new adanna sub stored anta telagittori okay yakantandre possible eradadava challenges eradadavu okay one challenges antandre stored irla ad just unstructured data na heng store martive anadu one challenge ada amalle stored madiddana heng extract martive anta second challenge ada so please keep in mind that unstructured data olag namage error challenges bartava one is structured data sorry unstructured data na heng store martive anad one challenge okay amale
ಇನ್ನೊಂದ್ ಚಾಲೆಂಜ್ ಅಂತಂದ್ರೆ ಸ್ಟೋರ್ಡ್ ಮಾಡಿದ್ದನ್ನ ಹೆಂಗ್ ಎಕ್ಸ್ಟ್ರಾಕ್ಟ್ ಮಾಡ್ತೀರಾ ಅನ್ನೋದ. ಓಕೆ, ಸೊ ಸ್ಟೋರ್ಡ್ ಮಾಡಿದ್ದನ್ನ ಹೆಂಗ್ ಎಕ್ಸ್ಟ್ರಾಕ್ಟ್ ಮಾಡ್ತೀರಾ ಅನ್ನೋದ ಎರಡ್ ಚಾಲೆಂಜಸ್ ಅದಾವ. ಓಕೆ, ಎರಡಕ್ಕೂ ಎರಡ್ ಚಾಲೆಂಜಸ್ ಗೂ ಎರಡು ಸೊಲ್ಯೂಷನ್ ಅದ. ಓಕೆ, ಫಸ್ಟ್ ಇಸ್ ಹೆಂಗ್ ಸ್ಟೋರ್ ಮಾಡ್ತಿದ್ದಾನೆ ಚಾಲೆಂಜ್ ಗೆ ಫಸ್ಟ್ ಸೊಲ್ಯೂಷನ್ ಅದ. ಓಕೆ, ಸ್ಟೋರ್ ಮಾಡಿದ್ದನ್ನ ಎಕ್ಸಸ್ ಮಾಡೋ ಚಾಲೆಂಜ್ ಗೆ ಸೆಕೆಂಡ್ ಸೊಲ್ಯೂಷನ್ ಅದ. ಸೊ ಈಗ ನೀವೇನ್ ನೋಡತ್ತೀರಂದ್ರ ಸ್ಟೋರ್ ಮಾಡಿದ್ದನ್ನ ಎಕ್ಸಸ್ ಮಾಡಕ್ಕ ಏನ್ ಚಾಲೆಂಜ್ ಅದ ಅದನ್ನ ನೋಡಕತ್ತೆ. ಓಕೆ, ಸೊ ದೇ ಹ್ಯಾವ್ ಜಸ್ಟ್ ಡಿಸ್ಪ್ಲೇಡ್ ಇನ್ ದ ಫಿಗರ್. ಸೊ ನೆಕ್ಸ್ಟ್ ವಿಲ್ ಗೋ ಫಾರ್ ದಿಸ್ ಡಿಸ್ಕ್ರಿಪ್ಷನ್ ಹಿಯರ್. ಸೊ ಫಸ್ಟ್ ಏನದ ನೋಡ್ರಿ, ಟ್ಯಾಗ್ಸ್ ಅಂತ ಹೇಳಿ. ಸೊ ಟ್ಯಾಗ್ಸ್ ಅಂದ್ರೆ ಏನು, ಅನ್ಸ್ಟ್ರಕ್ಚರ್ಡ್ ಡಾಟಾ ಕ್ಯಾನ್ ಬಿ ಸ್ಟೋರ್ಡ್ ಇನ್ ಅ ವರ್ಚುವಲ್ ರಿಪೋಸಿಟರಿ ಅಂಡ್ ಬಿ ಆಟೋಮೆಟಿಕಲಿ ಟ್ಯಾಗ್. ಫಾರ್ ಎಕ್ಸಾಂಪಲ್ ಡಾಕ್ಯುಮೆಂಟೇಶನ್ ಪ್ರೊವೈಡ್ಸ್ ದಿಸ್ ಟೈಪ್ ಆಫ್ ಸೊಲ್ಯೂಷನ್. ಓಕೆ, ಸೊ ಇಲ್ಲಿ ಏನ್ ಮಾಡ್ಬೇಕಂತ ಹೇಳ್ತಾನೆ ನಮ್ಗೆ, ವರ್ಚುವಲ್ ರಿಪೋಸಿಟರಿ ಮಾಡ್ಬೇಕಂತ ಹೇಳ್ತಾನೆ. ಓಕೆ, ಅಂದ್ರೆ ಈಗ ನೀವು ಸ್ಟೋರ್ ಮಾಡಕ್ಕ ವರ್ಚುವಲಿ ಮಾಡಿಡ್ಬೇಕು. ಫಾರ್ ಎಕ್ಸಾಂಪಲ್ ಎಕ್ಸಾಂಪಲ್ ಹೇಳ್ತೇನೆ, ನಾಟ್ ರಿಲೇಟೆಡ್ ಟು ದಿಸ್. ಒಂದ್ ಎಕ್ಸಾಂಪಲ್ ಹೇಳ್ಬೇಕಂತ ಅಂದ್ರೆ ನಿಮ್ದು ಕ್ಲೌಡ್ ಈಗಿನ ಪ್ರೆಸೆಂಟ್ ಇದು ಏನಂತಾರೆ ಪ್ರೆಸೆಂಟ್ ಡಾಟಾ ಸ್ಟೋರೇಜ್ ಸಲಾಗ ಏನ್ ಮಾಡ್ತಾರ ಅಂತಂದ್ರೆ ಕ್ಲೌಡ್ ಯೂಸ್ ಮಾಡ್ತಾನೆ. ಓಕೆ, ಮನಿ ಕಂಪನೀಸ್ ಆರ್ ಯೂಸಿಂಗ್ ಅವ್ರ ಮನಿ ಡಾಟಾ ಬೇಸ್ ನ ಎಲ್ಲಿ ಸ್ಟೋರ್ ಮಾಡಕತ್ತಾರ ಅಂತಂದ್ರೆ ಕ್ಲೌಡ್ ಒಳಗ್ ಸ್ಟೋರ್ ಮಾಡ್ತಾರೆ. ಕ್ಲೌಡ್ ಈಸ್ ನಥಿಂಗ್ ಬಟ್ ಇಟ್ಸ್ ಅ ವರ್ಚುವಲ್ ಡಾಟಾ ಬೇಸ್ ಸ್ಟೋರಿಂಗ್ ಅಂತ ಹೇಳ್ಬೋದು. ಸೊ ವರ್ಚುವಲ್ ಇರ್ತದೆ ಅದನ್ನ ಅಲ್ಲಿ ಬಹಳಷ್ಟು ಡಾಟಾನ ಅಂದ್ರೆ ಬಿಗ್ ಡಾಟಾನ ಸ್ಟೋರ್ ಮಾಡಕ್ ಅದನ್ನ ಯೂಸ್ ಮಾಡ್ತೀವಿ ಅಂತ ಹೇಳ್ತಾರೆ. ಸೊ ಇಲ್ಲೂ ಏನ್ ಮಾಡ್ಬೇಕು ನಮ್ಗೆ ಈಗ ಅನ್ಸ್ಟ್ರಕ್ಚರ್ಡ್ ಡಾಟಾಗ ನಾವು ವರ್ಚುವಲ್ ರಿಪೋಸಿಟರಿ ಮಾಡ್ಬೇಕು. ಓಕೆ, ಸೊ ವರ್ಚುವಲ್ ರಿಪೋಸಿಟರಿ ಮಾಡಿ ನಾವು ಆಟೋಮೆಟಿಕಲಿ ಅದನ್ನ ಟ್ಯಾಗ್ ಮಾಡ್ಕೋಬಹುದು ಅಂತ ಹೇಳ್ತಾನೆ. ಸೊ ಫಸ್ಟ್ ಇಸ್ ಸ್ಟೋರ್ ಮಾಡಕ್ ಏನ್ ಮಾಡ್ಬೇಕು ನಾವಿಲ್ಲಿ ವರ್ಚುವಲ್ ರಿಪೋಸಿಟರಿ ಮಾಡಿ ಆಮೇಲೆ ಆಟೋಮೆಟಿಕಲಿ ಅದನ್ನ ಟ್ಯಾಗ್ ಮಾಡ್ಕೋಬಹುದು. ಓಕೆ, ಸೊ ನೆಕ್ಸ್ಟ್ ಅದಕ್ಕೆ ಎಕ್ಸಾಂಪಲ್ ಕೊಡಕತ್ತಾನೆ ಡಾಕ್ಯುಮೆಂಟಮ್ ಪ್ರೊವೈಡ್ಸ್ ದಿಸ್ ಟೈಪ್ ಆಫ್ ಸೊಲ್ಯೂಷನ್ ಅಂದ್ರೆ ಅನ್ಸ್ಟ್ರಕ್ಚರ್ಡ್ ಡಾಟಾನ ನಾವ್ ಹಿಂಗ್ ವರ್ಚುವಲ್ ರಿಪೋಸಿಟರಿ ಮಾಡ್ಕೊಂಡ್ ಬಂದ್ರೆ ನಮಗೆ ಸೊಲ್ಯೂಷನ್ ಸಿಗ್ತದೆ ಅಂತ ಹೇಳ್ತಾನೆ. ಓಕೆ, ಸೊ ದಟ್ ಈಸ್ ಅಬೌಟ್ ದ ಟ್ಯಾಗ್ಸ್. ಸೊ ಸೆಕೆಂಡ್ ಒನ್ ಇಸ್ ಅಬೌಟ್ ದ ಟೆಕ್ಸ್ಟ್ ಮೈನಿಂಗ್. ಟೆಕ್ಸ್ಟ್ ಮೈನಿಂಗ್ ಒಳಗೆ ಏನ್ ಹೇಳ್ತಾನೆ ನೋಡ್ರಿ, ಟೆಕ್ಸ್ಟ್ ಮೈನಿಂಗ್ ಟೂಲ್ಸ್ ಹೆಲ್ಪ್ಸ್ ಇನ್ ಗ್ರೂಪಿಂಗ್ ಆಸ್ ವೆಲ್ ಆಸ್ ಕ್ಲಾಸಿಫೈಯಿಂಗ್ ಅನ್ಸ್ಟ್ರಕ್ಚರ್ಡ್ ಡಾಟಾ ಅಂಡ್ ಅಸಿಸ್ಟ್ ಇನ್ ಅನಲೈಸಿಂಗ್ ಬೈ ಕನ್ಸಿಡರಿಂಗ್ ಗ್ರಾಮರ್ ಕಂಟೆಂಟ್ ಸಿನೋನಿಮ್ ಎಕ್ಸೆಟ್ರಾ. ಓಕೆ, ಸೊ ಟೆಕ್ಸ್ಟ್ ಮೈನಿಂಗ್ ಡಾಟಾ ಮೈನಿಂಗ್ ಕಲ್ತೀರಿ ನೀವು ಡಿಬಿಎಂಎಸ್ ನಾಗ? ಎಸ್ ಪ್ಲೀಸ್, ಎವ್ರಿ ಒನ್ ಸ್ಟಡಿಡ್ ಅಬೌಟ್ ದ ಡಾಟಾ ಮೈನಿಂಗ್ ಇನ್ ಡಿಬಿಎಂಎಸ್. ಡಾಟಾ ಮೈನಿಂಗ್ ನೆನ್ಪದ? ಕ್ಯಾನ್ ಎನಿಬಡಿ ಸೇ ವಾಟ್ ಡಾಟಾ ಮೈನಿಂಗ್ ಎಕ್ಸಾಕ್ಟ್ಲಿ ಇಸ್? ಜಸ್ಟ್ ಒನ್ ಸಿಂಗಲ್ ಸೆಂಟೆನ್ಸ್, ಒನ್ ಡಾಟಾ ಮೈನಿಂಗ್ ಒಳಗ್ ಏನ್ ಮಾಡ್ತೀರಾ ಅಂತ ಹೇಳ್ಬೋದಾ? ಎನಿಬಡಿ? ವಾಟ್ ಅ ರಿಪ್ಲೈ ವಿನುತ. ಶಿ ಇಸ್ ಸೇಯಿಂಗ್ ದಟ್ ಅದು ಇತ್ತಂತ, ಬಟ್ ಡ್ಯೂ ಟು ಕೊರೋನಾ ಶಿ ಡಿಡ್ನಟ್ ಲರ್ನ್ ದಟ್. ಓಕೆ, ದಟ್ಸ್ ನಾಟ್ ದ ಲಾಸ್ ಆಫ್ ಅಸ್, ದಟ್ಸ್ ಅ ಬಿಗ್ ಲಾಸ್ ಆಫ್ ಯುವರ್ಸ್. ಓಕೆ, ಡಾಟಾ ಮೈನಿಂಗ್ ಇಸ್ ಅ ಸಚ್ ಅ ಕಾನ್ಸೆಪ್ಟ್ ದಟ್ ಇಟ್ ಶುಡ್ ಬಿ ಯೂಸ್ಡ್ ಆರ್ ಇಟ್ ವಿಲ್ ಬಿ ಯೂಸ್ಡ್ ಇನ್ ಎನಿ ಟಾಪಿಕ್ ಫರ್ದರ್ ಆಫ್ಟರ್ BCA ಆರ್ ಆಫ್ಟರ್ MCA. ಇಫ್ ಯು ಗೋ ಫಾರ್ ಯುವರ್ ಪ್ರೊಫೆಷನಲ್, ದ ಡಾಟಾ ಮೈನಿಂಗ್ ಇಸ್ ಅ ಕಾನ್ಸೆಪ್ಟ್ ವಿಚ್ ಇಸ್ ಯೂಸ್ಡ್ ಎವ್ರಿವೇರ್. ಓಕೆ, ಅದನ್ನ ನೀವು ಹಿಂಗ ಕೊರೋನಾ ಸಲಾಗ ನಾ ಬಿಟ್ಟೀನಿ ಅಂತ ಹೇಳಕ್ ಬರಂಗಿಲ್ಲ ಅದನ್ನ. ಓಕೆ, ಪ್ಲೀಸ್ ಗೋ ಥ್ರೂ ದಟ್. ಓಕೆ, ಸೊ ವಿಲ್ ಸಿ ಹಿಯರ್ ಟೆಕ್ಸ್ಟ್ ಮೈನಿಂಗ್ ಅಂದ್ರೆ ಏನಂತ ನೋಡೋಣ ಅಂತ ಇಲ್ಲಿ. ಟೆಕ್ಸ್ಟ್ ಮೈನಿಂಗ್ ಟೂಲ್ಸ್ ಹೆಲ್ಪ್ಸ್ ಇನ್ ಗ್ರೂಪಿಂಗ್ ಆಸ್ ವೆಲ್ ಆಸ್ ಕ್ಲಾಸಿಫೈಯಿಂಗ್ ಅನ್ಸ್ಟ್ರಕ್ಚರ್ಡ್ ಡಾಟಾ ಅಂಡ್ ಅಸಿಸ್ಟ್ ಇನ್ ಅನಲೈಸಿಂಗ್ ದ ಕನ್ಸಿಡರಿಂಗ್ ಗ್ರಾಮರ್ ಕಂಟೆಸ್ಟ್ ಸಿನಾಮೆನ್ಸ್ ಎಕ್ಸೆಟ್ರಾ. ಓಕೆ, ಸೊ ಏನ್ ಮಾಡ್ತದೆ ಅಂದ್ರೆ ಟೆಕ್ಸ್ಟ್ ಮೈನಿಂಗ್ ಪರ್ಟಿಕ್ಯುಲರ್ ಟೆಕ್ಸ್ ನ ತಗೊಂಡು ನಾವು ಗ್ರೂಪ್ ಮಾಡ್ತೀವಿ ಅಥವಾ ಕ್ಲಾಸಿಫಿಕೇಶನ್ ಮಾಡ್ತೀವಿ. ಒಂದ್ ಪರ್ಟಿಕ್ಯುಲರ್ ಏನಾದ್ರು ಟೆಕ್ಸ್ ಲೈಕ್ ಫೈಲ್ ನೇಮ್ ತಗೋದು. ಓಕೆ, ಡಾಟ್ ಐ ಡಾಟ್ ಇಮೇಜ್ ಏನ್ ಹಾಕ್ತೀರಿ, ಡಾಟ್ JPG ಅಂತ. ಓಕೆ, ಸೊ ಡಾಟ್ JPG ಅಂತ ತಗೊಂಡು ಅದ್ರದ್ದು ಒಂದು ಗ್ರೂಪ್ ಮಾಡೋದು ಅಥವಾ ಅದ್ರದ್ದು ಒಂದು ಕ್ಲಾಸಿಫಿಕೇಶನ್ ಮಾಡೋದು. ಓಕೆ, ಸೊ ನೆಕ್ಸ್ಟ್ .MP3. ಸೊ .MP3 ಅಂತ ತಗೊಂಡು ಅದ್ರದ್ದು ಒಂದು ಗ್ರೂಪಿಂಗ್ ಮಾಡೋದು. ಓಕೆ, ಸೊ ಹಂಗ ಬೇರೆ ಬೇರೆದ ಟೆಕ್ಸ್ಟ್ ತಗೊಂಡು ಅದ್ರದ್ದು ಗ್ರೂಪಿಂಗ್ ಮಾಡಿ ಅದ್ರ ಕ್ಲಾಸಿಫಿಕೇಶನ್ ಮಾಡ್ತೀವಿ ಅದ್ರದ್ದು ಅನ್ಸ್ಟ್ರಕ್ಚರ್ಡ್ ಡಾಟಾ. ಓಕೆ, ಸೊ ಅದು ಮಾಡೋದ್ರಿಂದ ಏನಾಗ್ತದೆ ಅಂತಂದ್ರೆ ನಮಗ್ ಗ್ರಾಮರ್ ಕಂಟೆನ್ಸ್ ಸಿನೋಮಿನೆನ್ಸ್ ಇವಕ್ಕೆಲ್ಲ ನಮಗ ಅನಲೈಸ್ ಮಾಡಕ್ ಹೆಲ್ಪ್ ಮಾಡ್ತದೆ ಅಂತ ಹೇಳ್ತಾನೆ. ಓಕೆ, ಸೊ ಟೆಕ್ಸ್ಟ್ ಮೈನಿಂಗ್ ಒಳಗ ಗ್ರಾಮರ್ ಕಂಟೆನ್ಸ್ ಸಿನೋಮಿನೆನ್ಸ್ ಇವೆಲ್ಲ ನೀವು ಅನಲೈಸ್ ಈಸಿಲಿ ಮಾಡ್ಕೋಬಹುದು ಅಂತ ಹೇಳ್ತಾನೆ. ಸೊ ಟೆಕ್ಸ್ಟ್ ಮೈನಿಂಗ್ ಅಂತಂದ್ರೆ ಯೂಸಿಂಗ್ ಸಮ್ ಟೆಕ್ಸ್ಟ್ ವಿ ಆರ್ ಗ್ರೂಪಿಂಗ್ ಆರ್ ವಿ ಆರ್ ಕ್ಲಾಸಿಫೈಯಿಂಗ್ ದ ಫೈಲ್ಸ್ ಅಂತ ಹೇಳ್ಬೋದು. ಓಕೆ, ಸೊ ನೆಕ್ಸ್ಟ್ ಇಸ್ ಅಬೌಟ್ ಅಪ್ಲಿಕೇಶನ್ ಪ್ಲಾಟ್ಫಾರ್ಮ್ಸ್. ಓಕೆ, ಅಪ್ಲಿಕೇಶನ್ ಪ್ಲಾಟ್ಫಾರ್ಮ್ಸ್ ಲೈಕ್
XLOAP, okay, help extract information from email and XML based documents, okay. Application for platform ನಾಗ ಅದೇನ್ ಮಾಡ್ತದೆ ಅಂತಂದ್ರೆ ನಮಗ ಇಮೇಲ್ ಆಗಿಂದ ಮತ್ತೆ XML ಬೇಸ್ಡ್ ಡಾಕ್ಯುಮೆಂಟ್ಸ್ ನಾಗಿಂದ ನಮಗ ಈಜಿಲಿ ಎಕ್ಸ್ಟ್ರಾಕ್ಟ್ ಮಾಡಕ್ಕೆ ಇನ್ಫಾರ್ಮೇಶನ್ ಎಕ್ಸ್ಟ್ರಾಕ್ಟ್ ಮಾಡಕ್ಕೆ ನಮಗ ಯೂಸ್ ಆಗ್ತದೆ ಅಥವಾ ಈಜಿಲಿ ನಾವು ಅದನ್ನ ಎಕ್ಸ್ಟ್ರಾಕ್ಟ್ ಮಾಡ್ಕೋಬಹುದು ಅಂತ ಹೇಳ್ತಾರೆ. ಸೊ ಅಪ್ಲಿಕೇಶನ್ ಪ್ಲಾಟ್ಫಾರ್ಮ್ ಅಂತಂದ್ರೆ ನಾವು ವಿ ಆರ್ ಗೋಯಿಂಗ್ ಟು ಅಪ್ಲಿಕೇಶನ್ ಗೆ ಒಂದು ಪ್ಲಾಟ್ಫಾರ್ಮ್ ಕೊಡ್ತೀನಿ. ಲೈಕ್ ಎಕ್ಸಾಂಪಲ್ ಹೇಳಕತ್ತ ನಾವು XOLAP ಅಂತ. ಓಕೆ, ಸೊ ಅದು ಒಂದು ತಗೊಂಡ ನಾವು ಇಲ್ಲ ಅಪ್ಲಿಕೇಶನ್ ಪ್ಲಾಟ್ಫಾರ್ಮ್ ನ ರೆಡಿ ಮಾಡ್ತೀವಿ. ಓಕೆ, ಸೊ ಅಪ್ಲಿಕೇಶನ್ ಪ್ಲಾಟ್ಫಾರ್ಮ್ ರೆಡಿ ಮಾಡೋದ್ರಿಂದ ಏನಾಗ್ತದೆ ಅಂತಂದ್ರೆ ನಾವೀಗ ಇನ್ಫಾರ್ಮೇಶನ್ ಎಲ್ಲಿಂದ ಇಮೇಲ್ ಮತ್ತೆ XML ಬೇಸ್ಡ್ ಡಾಕ್ಯುಮೆಂಟ್ಸ್ ನಾಗಿಂದ ಇನ್ಫಾರ್ಮೇಶನ್ ನಾವು ಈಸಿಲಿ ಎಕ್ಸ್ಟ್ರಾಕ್ಟ್ ಮಾಡಬಹುದು ಅಂತ ಹೇಳ್ತಾನೆ. ಈಗ ನೋಡ್ರಿ, ಈಗ ನೀವು ಇದು ಯೂಸ್ ಮಾಡೋದ್ರಿಂದ ಅಪ್ಲಿಕೇಶನ್ ಪ್ಲಾಟ್ಫಾರ್ಮ್ ಯೂಸ್ ಮಾಡೋದ್ರಿಂದ ಈಗ ಯಾರು ಡಾಕ್ಟರ್ ಮಾರ್ಕ್, ಓಕೆ, ಸೊ ಡಾಕ್ಟರ್ ಮಾರ್ಕ್ ಏನ್ ಮಾಡಬಹುದು, ಡಾಕ್ಟರ್ ಸ್ಟಾಲಿನ್ ಇಮೇಲ್ ನಾಗಿಂದ ಇನ್ಫಾರ್ಮೇಶನ್ ಅವ ತಗೋಬಹುದು ಅಂತ ಹೇಳ್ತಾನೆ. ಓಕೆ, ಸೊ ಈಗ ನೋಡ್ರಿ, ಈಗ ನಿಮ್ಗೆ ಅದ ಹೆಲ್ಪ್ ಆಗಕತ್ತದ ಅಂದ್ರೆ ಇಷ್ಟೊತ್ತನ ಅವನಿಗ್ ತಗೋಕ್ ಬರಾಕತ್ತಿಲ್ಲ. ಓಕೆ, ಸೊ ಅದು ತಗೋಕ್ ಬರಾಕತ್ತಿಲ್ಲ ಯಾಕಂದ್ರೆ ಅವ ಅಪ್ಲಿಕೇಶನ್ ಪ್ಲಾಟ್ಫಾರ್ಮ್ ನ ಇನ್ನ ಯೂಸ್ ಮಾಡಿಲ್ಲ. ಓಕೆ, ಸೊ ಅಪ್ಲಿಕೇಶನ್ ಪ್ಲಾಟ್ಫಾರ್ಮ್ ಯೂಸ್ ಮಾಡ್ಲ ಸಲಗ ಅವನಿಗ್ ತಗೋಕ್ ಬಂದಿಲ್ಲ. ಬಟ್ ಈಗ ಅವ ಅಪ್ಲಿಕೇಶನ್ ಪ್ಲಾಟ್ಫಾರ್ಮ್ XLOAP, ಆಕ್ಚುಲಿ XLOAP ಇಸ್ ನಥಿಂಗ್ ಬಟ್ ಎಕ್ಸ್ಟೆಂಡೆಡ್ ಆನ್ಲೈನ್ ಅನಾಲಿಟಿಕಲ್ ಪ್ರೊಸೆಸಿಂಗ್ ಅಂತ ಹೇಳ್ಬೋದು. ಓಕೆ, ಎಕ್ಸ್ಟೆಂಡೆಡ್ ಆನ್ಲೈನ್ ಅನಾಲಿಟಿಕಲ್ ಪ್ರೊಸೆಸ್ ಅಂತ ಹೇಳಿ. ಸೊ ಇದ್ರಿಂದ ಏನಾಗ್ತದೆ ಅಂತಂದ್ರೆ ಇಮೇಲ್ ಆಗಿದ್ದ ಇಲ್ಲ ಅಂದ್ರೆ XML ಬೇಸ್ಡ್ ಇದ್ ಡಾಕ್ಯುಮೆಂಟ್ಸ್ ನಾವ ಡಾಟಾನ ಎಕ್ಸ್ಟ್ರಾಕ್ಟ್ ಮಾಡಬಹುದು ಅಂತ ಹೇಳ್ತಾನೆ. ಅಂದ್ರೆ ಇಲ್ಲೇ ನಾವ ಎಕ್ಸೆಸ್ ಮಾಡಬಹುದು, ರಿಟ್ರೈವ್ ಮಾಡಬಹುದು. ಓಕೆ, ದಟ್ ಈಸ್ ಅಬೌಟ್ ದ ಅಪ್ಲಿಕೇಶನ್ ಪ್ಲಾಟ್ಫಾರ್ಮ್. ಓಕೆ, ನೆಕ್ಸ್ಟ್ ಇಸ್ ಅಬೌಟ್ ದ ಕ್ಲಾಸಿಫಿಕೇಶನ್ ಆರ್ ಟ್ಯಾಕ್ಸಿನಾಮಿ. ಕ್ಲಾಸಿಫಿಕೇಶನ್ ಆರ್ ಟ್ಯಾಕ್ಸಿನಾಮಿ ಅಂತಂದ್ರೆ ಏನು, ಟ್ಯಾಕ್ಸಿನಾಮಿಸ್ ವಿದಿನ್ ದ ಆರ್ಗನೈಸೇಷನ್ ಕ್ಯಾನ್ ಬಿ ಮ್ಯಾನೇಜ್ ಆಟೋಮೆಟಿಕ್ಲಿ ಟು ಆರ್ಗನೈಸ್ ಡಾಟಾ ಇನ್ ಹೈರಾರ್ಕಿಕಲ್ ಸ್ಟ್ರಕ್ಚರ್. ಓಕೆ, ಸೊ ಟ್ಯಾಕ್ಸಿನಾಮಿ ಏನ್ ಮಾಡ್ತದೆ ಅಂತಂದ್ರೆ ಅದು ತಂತಾನ ಏನ್ ಮಾಡ್ತದೆ, ಒಂದು ಹೈರಾರ್ಕಿಕಲ್ ಸ್ಟ್ರಕ್ಚರ್ ಒಳಗ ಡಾಟಾನ ಆರ್ಗನೈಸ್ ಮಾಡಕ್ಕೆ ಯೂಸ್ ಮಾಡ್ತದೆ ಅಥವಾ ಹೆಲ್ಪ್ ಮಾಡ್ತದೆ ಅಂತ ಹೇಳ್ತಾರೆ. ಓಕೆ, ಸೊ ಟ್ಯಾಕ್ಸಿನಾಮಿಸ್ ನೀವು ಓದಿರ ಅನ್ಕೋತೀನಿ. ಓಕೆ, ಓದಿಲ್ಲ ಅಂದ್ರೆ ನೀವು ಪ್ಲೀಸ್ ಸ್ಟಡಿ ದ DBMS ಒನ್ಸ್ ಅಗೇನ್. ಓಕೆ, ಸೊ ಯಾಕಂದ್ರೆ ಡಾಟಾಬೇಸ್ ನಿಮಗ್ ಗೊತ್ತಿಲ್ಲ ಅಂತಂದ್ರೆ ಮುಂದಿಂದ ಇಳಂಗಿಲ್ಲ. ಅಟ್ಲೀಸ್ಟ್ ಯು ಶುಡ್ ನೋ ದ ಇಂಪಾರ್ಟೆಂಟ್ ಟಾಪಿಕ್ಸ್. ಫುಲ್ ಇಲ್ಲ ಅಂತಂದ್ರು ಇಂತ ಎಲ್ಲ ಇಂಪಾರ್ಟೆಂಟ್ ಟಾಪಿಕ್ಸ್ ನ ನೀವು ಗೊತ್ತಾಕಬೇಕಾಗ್ತದೆ. ಸೊ DBMS ಒಂದ್ ಸ್ವಲ್ಪ ಇದು ಮಾಡಿ, ಏನಂತಾರೆ, ಓವರ್ ವ್ಯೂ ಮಾಡ್ರಿ, ಇಲ್ಲಾಂದ್ರೆ ಜಸ್ಟ್ ಒಂದ್ಸತೆ ನೋಡ್ಕೋರದ. ಓಕೆ, ಸೊ ಈಗ ಟ್ಯಾಕ್ಸಿನಾಮಿಸ್ ಮಾಡೋದ್ರಿಂದ ಏನಾಗ್ತದೆ ಅಂತಂದ್ರೆ ನಾವು ಡಾಟಾನ ಒಂದ್ ಹ್ಯಾಜಿಕಲ್ ವೇನಾಗ ಅಗೇನ್ ನಾವು ಆರ್ಗನೈಸ್ ಮಾಡಬಹುದು ಅಂತ ಹೇಳ್ತಾರೆ. ಓಕೆ, ಸೊ ನೆಕ್ಸ್ಟ್ ಇಸ್ ಅಬೌಟ್ ನೇಮಿಂಗ್ ಕನ್ವೆನ್ಷನ್ಸ್ ಆರ್ ಸ್ಟ್ಯಾಂಡರ್ಡ್ಸ್. ಓಕೆ, ಸೊ ಫಾಲೋವಿಂಗ್ ನೇಮಿಂಗ್ ಕನ್ವೆನ್ಷನ್ಸ್ ಆರ್ ಸ್ಟ್ಯಾಂಡರ್ಡ್ಸ್ ಅಕ್ರಾಸ್ ಅನ್ ಆರ್ಗನೈಸೇಷನ್ ಕ್ಯಾನ್ ಗ್ರೇಟ್ಲಿ ಇಂಪ್ರೂವ್ ಸ್ಟೋರೇಜ್ ರಿಟ್ರಾವೆಲ್ ಇಂಡೆಕ್ಸ್ ಅಂಡ್ ಸರ್ಚ್. ಓಕೆ, ಸೊ ನೇಮಿಂಗ್ ಕನ್ವರ್ಸೇಷನ್ ಆರ್ ನೇಮಿಂಗ್ ಸ್ಟ್ಯಾಂಡರ್ಡ್ಸ್ ಕೊಟ್ವಿ ಅಂತಂದ್ರೆ ಏನಾಗ್ತದೆ, ನಾವು ಈಸಿಲಿ ಸ್ಟೋರೇಜ್ ನ ಆರ್ಗನೈಸ್ ಮಾಡ್ಬೋದು, ರಿಟ್ರೈವ್ ಮಾಡ್ಬೋದು, ಇಂಡೆಕ್ಸ್ ಮಾಡ್ಬೋದು ಮತ್ತೆ ಸರ್ಚ್ ಮಾಡ್ಬೋದು ಅಂತ ಹೇಳ್ತಾರೆ. ಸೊ ಯಾವ್ದೇ ಒಂದ್ ಫಾರ್ಮೆಟ್ ಗೆ ನೀವು ನೇಮ್ ಕೊಡಾಕತ್ರಿ ಅಂತಂದ್ರೆ, ನೇಮಿಂಗ್ ಕನ್ವರ್ಸೇಷನ್ ಮಾಡಕತ್ರಿ ಅಂತಂದ್ರೆ ಸ್ಟೋರೇಜ್ ಈಸಿಲಿ ಮಾಡ್ಬೋದು, ರಿಟ್ರೈವ್ ಮಾಡ್ಬೋದು, ಓಕೆ, ಆಮೇಲೆ ಇಂಡೆಕ್ಸ್ ಮಾಡ್ಬೋದು, ಆಮೇಲೆ ಸರ್ಚ್ ಮಾಡ್ಬೋದು ಅಂತ ಹೇಳ್ತಾರೆ. ಓಕೆ, ಸೊ ದಿಸ್ ಇಸ್ ಅಬೌಟ್ ದ ಸೊಲ್ಯೂಷನ್ಸ್ ಫಾರ್ ದ ಚಾಲೆಂಜಸ್ ವೈಲ್ ಎಕ್ಸ್ಟ್ರಾಕ್ಟಿಂಗ್ ಡಾಟಾ ಫ್ರಮ್ ದ ಸ್ಟೋರ್ಡ್ DBMS ಆರ್ ಸ್ಟೋರ್ಡ್ ಡಾಟಾ ಅಂತ ಹೇಳ್ಬೋದು. ಸೊ ಸ್ಟೋರ್ಡ್ ಡಾಟಾನಾಗಿಂದ ಚಾಲೆಂಜಸ್ ಇದ್ದನ್ನ ಎಕ್ಸ್ಟ್ರಾಕ್ಟ್ ಮಾಡಕ್ ಏನ್ ಚಾಲೆಂಜಸ್ ಇದ್ದನ್ನ ಅದ್ರದ ಸೊಲ್ಯೂಷನ್ಸ್ ಅಂತ ಹೇಳ್ಬೋದು. ಸೊ ಏನೇನ್ ಸೊಲ್ಯೂಷನ್, ಒನ್ ಇಸ್ ಟ್ಯಾಗ್ಸ್. ಓಕೆ, ಸೊ ಟ್ಯಾಗ್ಸ್ ನ ವರ್ಚುವಲ್ ರಿಪೋಸಿಟರಿ ಮಾಡ್ಬೇಕು. ಟೆಕ್ಸ್ಟ್ ಮೈನಿಂಗ್, ಸೊ ಟೆಕ್ಸ್ಟ್ ಮೈನಿಂಗ್ ಅಂತಂದ್ರೆ ಏನಾಗ್ತದೆ, ನೀವು ಅದನ್ನ ಗ್ರೂಪ್ ಮಾಡಿರ್ತೀರಿ ಒಂದ್ ಡಾಟಾಬೇಸ್ ನಾಗ ಸಿಮಿಲರ್ ಟೆಕ್ಸ್ಟ್ ಅಥವಾ ಸಮ್ ಟೆಕ್ಸ್ಟ್ ತಗೊಂಡು ಗ್ರೂಪ್ ಮಾಡಿರ್ತೀರಿ. ಓಕೆ, ಸೊ ನೆಕ್ಸ್ಟ್ ಅಪ್ಲಿಕೇಶನ್ ಪ್ಲಾಟ್ಫಾರ್ಮ್ ಯೂಸ್ ಮಾಡೋದ್ರಿಂದ ನಮ್ಗೆ ಇಮೇಲ್ ಹಾಕಿಂದ ಮತ್ತೆ XML ಬೇಸ್ಡ್ ಡಾಕ್ಯುಮೆಂಟ್ ನ ಎಕ್ಸ್ಟ್ರಾಕ್ಟ್ ಮಾಡ್ಬೋದು ಅಂತ ಹೇಳ್ತಾನೆ. ಟ್ಯಾಕ್ಸಿನಾಮಿ ಏನಾಗ್ತದೆ ಅಂತಂದ್ರೆ, ಒಂದು ಡಾಟಾನ ಹೈರಾರ್ಕಿಕಲ್ ಸ್ಟ್ರಕ್ಚರ್ ಒಳಗ ಆಟೋಮೆಟಿಕಲಿ ಆರ್ಗನೈಸ್ ಮಾಡ್ತದೆ ಅಂತ ಹೇಳ್ಬೋದು. ನೇಮಿಂಗ್ ಕನ್ವೆನ್ಷನ್ಸ್ ಆರ್ ಸ್ಟ್ಯಾಂಡರ್ಡ್ ಅಂತಂದ್ರೆ ಏನು, ಕನ್ವೆನ್ಷನ್ಸ್ ನೇಮಿಂಗ್ ಕನ್ವೆನ್ಷನ್ಸ್ ಯೂಸ್ ಮಾಡಿ ನಾವು ಸ್ಟೋರೇಜ್ ಈಸಿಲಿ ಮಾಡ್ಬೋದು, ರಿಟ್ರಾವೆಲ್ ಮಾಡ್ಬೋದು, ಇಂಡೆಕ್ಸ್ ಮಾಡ್ಬೋದು ಮತ್ತೆ ಸರ್ಚ್ ಮಾಡ್ಬೋದು ಅಂತ ಹೇಳ್ತಾನೆ. ಸೊ ದೀಸ್ ಆರ್ ದ ಸಮ್ ಸಲ್ಯೂಷನ್ಸ್ ಫಾರ್ ದ ಚಾಲೆಂಜಸ್ ವಿ ಆರ್ ಫೇಸಿಂಗ್ ವೈಲ್ ಎಕ್ಸ್ಟ್ರಾಕ್ಟಿಂಗ್ ಡಾಟಾ ಫ್ರಮ್ ದ ಸ್ಟೋರ್ಡ್ ಅನ್ಸ್ಟ್ರಕ್ಚರ್ಡ್ ಡಾಟಾ ಅಂತ ಹೇಳ್ಬೋದು. ಸೊ ಎವ್ರಿವನ್ ಅಂಡರ್ಸ್ಟುಡ್, ಪ್ಲೀಸ್ ರಿಪ್ಲೈ, ಎವ್ರಿವನ್ ಅಂಡರ್ಸ್ಟುಡ್? ಸೊ
I want reply from everyone. Any doubts? Any doubts regarding today's topic? Any doubts? ಯಾರಿಗಾದ್ರೂ ಏನಾದರೂ ಡೌಟ್ಸ್ ಇದೆಯಾ ಕನ್ನಡ ಹಿಂದಿ ಹಿಂದಿ ಎಲ್ಲ ಮತ್ತೆ ಕನ್ನಡ ಇಂಗ್ಲೀಷ್ನಾಗ ಹೇಳ್ದೆ ಮತ್ತೆ ಬೇರೆ ಭಾಷೆನಾಗ ಏನು ಹೇಳಂಗಿಲ್ಲ ನಾನು ಓಕೆ ಫೈನ್ ದೆನ್ ಸೊ ಇಫ್ ಯು ಡೋಂಟ್ ಹ್ಯಾವ್ ಎನಿ ಡೌಟ್ಸ್ ದೆನ್ ವಿಲ್ ಎಂಡ್ ಟುಡೇ ಸೊ ಯಾಕಂದ್ರೆ ಮತ್ತೆ ಜಸ್ಟ್ 1 ಮಿನಿಟ್ ಇಸ್ ರಿಮೈನಿಂಗ್ ನೆಕ್ಸ್ಟ್ ಟಾಪಿಕ್ ಅದೇ ವಿಲ್ ಕಂಟಿನ್ಯೂ ಇನ್ ದ ನೆಕ್ಸ್ಟ್ ಕ್ಲಾಸ್ ಓಕೆ ಓಕೆ Thank you all. Good day. Have a nice day.